ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಕ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನಿಮಗೆ ಯುಗಾದಿ ಹಬ್ಬದಕ್ಕಿಂತ ಮುಂಚೆ ಏನೆಲ್ಲ ವಸ್ತುಗಳನ್ನು ಮನೆಗೆ ತೆಗೆದುಕೊಂಡು ಬರಬೇಕು, ಹಾಗೆ ಅದನ್ನು ತೆಗೆದುಕೊಂಡು ಬರೋದ್ರಿಂದ ನಮಗೆ ಏನೆಲ್ಲ ಲಭಿಸುತ್ತೆ ಅಂತೇಳಿ ಕೆಲವೊಂದು ವಿಷಯಗಳನ್ನ ಇವತ್ತು ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ತುಂಬಾ ಇಂಪಾರ್ಟೆಂಟ್ ಇದು, ಯಾಕಂದರೆ ಇನ್ನೇನು ಯುಗಾದಿ ಹಬ್ಬ ಬಂದೇ ಬಿಡ್ತು ಫ್ರೆಂಡ್ಸ್. ನೆಕ್ಸ್ಟ್ ವೀಕೇ ಇರೋದು 13th, ನಮಗೆ ಹೊಸ ವರ್ಷ ಶುರುವಾಗುತ್ತೆ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ನಮಗೆ ಯುಗಾದಿ ಹಬ್ಬನೇ ಹೊಸ ವರ್ಷ ಆಗಿರೋದ್ರಿಂದ ನಾವು ತುಂಬ ವಿಜೃಂಭಣೆಯಿಂದ ನಾವು ಈ ಸಂಭ್ರಮದಿಂದ ನಾವು ಈ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಹಾಗಾಗಿ ಅದ್ರ ಬಗ್ಗೆ ನಾನು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಯುಗಾದಿ ಹಬ್ಬದಲ್ಲಿ ನಾನು ಏನೆಲ್ಲ ನಾವು ಪೂಜೆ ಮಾಡಬೇಕು, ಯಾವ ರೀತಿ ಪೂಜೆ ಮಾಡಬೇಕು, ಏನೆಲ್ಲ ಮನೆಗೆ ತೆಗೆದುಕೊಂಡು ಬರಬೇಕು, ಹೀಗೆ ಕೆಲವೊಂದು ಮಾಹಿತಿಗಳನ್ನ ನಾನು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಫ್ರೆಂಡ್ಸ್, ನಾನೀಗ ಕೆಲವೊಂದು ವಸ್ತುಗಳನ್ನ ಹೆಸರುಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದನ್ನು ನೀವು ಯುಗಾದಿ ಹಬ್ಬದಕ್ಕಿಂತ ಮುಂಚೆ ತೆಗೆದುಕೊಂಡು ಬರಬೇಕು, ಅಂದರೆ ಅಮಾವಾಸ್ಯೆಗಿಂತ ಮುಂಚೆನೇ ತೆಗೆದುಕೊಂಡು ಬರಬೇಕು. ಅಮಾವಾಸ್ಯೆ ದಿವಸ ನೀವು ಯಾವುದೇ ವಸ್ತುಗಳನ್ನ ತೆಗೆದುಕೊಂಡು ಬರೋದಕ್ಕೆ ಹೋಗಬೇಡಿ. ಯುಗಾದಿ ಅಮಾವಾಸ್ಯೆಗಿಂತ ಮುಂಚೆ ನಾನು ಹೇಳುವಂಥ ವಸ್ತುಗಳನ್ನ ತೆಗೆದುಕೊಂಡು ಬಂದು ನೀವು ಯುಗಾದಿ ಹಬ್ಬದ ದಿವಸ ಯಾವ ವಸ್ತುಗಳನ್ನ ಇಟ್ಟು ನೀವು ಪೂಜೆ ಮಾಡೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ವರ್ಷ ಇಡೀ ನಿಮಗೆ ಯಾವುದೇ ರೀತಿಯ ನಿಮಗೆ ಕಷ್ಟಗಳು ಬರೋದಿಲ್ಲ, ಆಮೇಲೆ ನಿಮಗೆ ಅಷ್ಟೈಶ್ವರ್ಯ ಕೂಡ ಲಭಿಸುತ್ತೆ, ಆಮೇಲೆ ಮನೆಯಲ್ಲೂ ಕೂಡ ಯಾವಾಗಲೂ ಕೂಡ ಒಂದು ನೆಮ್ಮದಿ ಶಾಂತಿ ಇರುತ್ತೆ. ಬನ್ನಿ, ಯಾವುದು ಯಾವ ವಸ್ತುಗಳು ಅಂತ ಹೇಳಿ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಒನ್ ಬೈ ಒನ್ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗೆ ಫ್ರೆಂಡ್ಸ್, ಅಮಾವಾಸ್ಯೆ ಯಾವತ್ತು ಬರುತ್ತಪ್ಪ ಅಂತಂದರೆ ಸಂಡೇ, ಈ ನೆಕ್ಸ್ಟ್ ಬರೋಂಥ ಸಂಡೇನೇ ಬರೋಂಥದ್ದು, 11th ಬರುತ್ತೆ. ಹಾಗಾಗಿ ನೀವು ಭಾನುವಾರದ ಒಳಗೆ ನೀವು ಈ ವಸ್ತುಗಳನ್ನು ತೆಗೆದುಕೊಂಡು ಬಂದು ಇಟ್ಕೊಳ್ಳಿ. ಹಾಗೆಯೇ ಮನೇಲಿ ಆಲ್ರೆಡಿ ಇತ್ತು ಅಂತಂದರೆ ನೀವು ತರೋದೇನು ಬೇಡ, ಈ ಯಾವುದು ನಿಮಗೆ ಇರೋದಿಲ್ವೋ ಆ ವಸ್ತುಗಳನ್ನು ಮಾತ್ರ ನೀವು ತೆಗೆದುಕೊಂಡು ಬಂದು ಪೂಜೆ ಮಾಡಿ. ಈಗ ಬನ್ನಿ ತಿಳ್ಕೊಳ್ಳೋಣಂತೆ. ಮೊದಲು ನಾನು ನಿಮಗೆ ದೇವರ ವಿಗ್ರಹದಿಂದ ಬರ್ತೀನಿ. ಯಾರೆಲ್ಲ ನಿಮ್ಮ ಮನೇಲಿ ತುಂಬ ಜನ ನನಗೆ ವಿವಸ್ ಮೆಸೇಜ್ ಮಾಡ್ತಾ ಇರ್ತಾರೆ, ನಮ್ಮ ಮನೇಲಿ ಲಕ್ಷ್ಮೀ ಗಣೇಶ ವಿಗ್ರಹ ಇಲ್ಲ, ತರ್ಬೋದಾ ಅಂತ ಕೇಳ್ತಿರ್ತಾರೆ. ಸೊ ನೀವು ಅವತ್ತಿನ ದಿವಸನೇ ಅಂದರೆ ಅಮಾವಾಸ್ಯೆಗಿಂತ ಮುಂಚೆನೇ ನೀವು ಗಣೇಶ ಮತ್ತು ಲಕ್ಷ್ಮಿಯ ವಿಗ್ರಹವನ್ನು ತೆಗೆದುಕೊಂಡು ಬರ್ಬೋದು. ಬೆಳ್ಳಿ ಇಲ್ಲ ಪಂಚಲೋಹ ತೆಗೆದುಕೊಳ್ಳಿ. ಈಗೆಲ್ಲ ನಿಮಗೆ ಒಂದು ಸಿಲ್ವರ್ ಐಟಮ್ಸ್ ಎಲ್ಲ ಬಂದುಬಿಟ್ಟಿದೆ ಇವಾಗ, ಆ ಥರ ಎಲ್ಲ ತೆಗೆದುಕೊಳ್ಳೋಕೆ ಹೋಗಬೇಡಿ. ಆದಷ್ಟು ಪಂಚಲೋಹ ಇಲ್ಲಾಂದರೆ ಬೆಳ್ಳಿದೇ ತೆಗೆದುಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಹಾಗೆಯೇ ಫ್ರೆಂಡ್ಸ್, ಶ್ರೀಯಂತ್ರದ ಬಗ್ಗೆ ತಿಳಿಸ್ಕೊಡ್ಬೇಕು. ಶ್ರೀಯಂತ್ರದ ಬಗ್ಗೆ ನಾನು ಆಲ್ರೆಡಿ ಪೂಜೆ ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ನೀ ಯಾರ ಮನೆಗೆಲ್ಲ ಇಲ್ವೋ ಆವಾಗ ಆ ಟೈಮಲ್ಲಿ ಅಂದರೆ ಅಮಾವಾಸ್ಯೆಗಿಂತ ಮುಂಚೆ ನೀವು ಶ್ರೀಯಂತ್ರವನ್ನು ಕೂಡ ತೆಗೆದುಕೊಂಡು ಬಂದು ನೀವು ಪ್ರತಿನಿತ್ಯ ನೀವು ಯುಗಾದಿ ಹಬ್ಬದಿಂದ ಶುರು ಮಾಡಿ ಯಾವಾಗಲೂ ಕೂಡ ನಿಮ್ಮ ದೇವ್ರ ಮನೇಲಿಟ್ಟು ನೀವು ಪೂಜೆ ಮಾಡಿ, ನಿಮ್ಮ ಮನೇಲಿ ಯಾವಾಗಲೂ ಕೂಡ ನಿಮ್ಮ ಮನೇಲಿ ಯಾವುದೇ ರೀತಿಯ ಹಣದ ಸಮಸ್ಯೆ ಆಗಿದ್ರೂ ಕೂಡ ಅದು ದಿನ ದಿನಕ್ಕೂ ಪರಿಹಾರ ಆಗಿ ನಿಮ್ಮ ಮನೇಲಿ ಒಂದು ಸಮೃದ್ಧಿಯಿಂದ ಕೂಡಿರುತ್ತೆ. ಆಮೇಲೆ ಶ್ರೀಫಲ, ಶ್ರೀಫಲ ಕೂಡ ನಾನು ರೀಸೆಂಟ್ ನಿಮಗೆ ಆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕೂಡ ನೀವು ಪೂಜೆ ಮಾಡಿ ಒಂದು ಕೆಂಪು ವಸ್ತ್ರದಲ್ಲಿ ಕಟ್ಬಿಟ್ಟು ಅದನ್ನು ನೀವು ಜ್ಯುವೆಲ್ಲರಿ ಬಾಕ್ಸಲ್ಲಿ ಇಟ್ಬಿಟ್ಟು ಪೂಜೆ ಮಾಡ್ತಾ ಬನ್ನಿ ರೆಗ್ಯುಲರಾಗಿ. ಪ್ರತಿ ಒಂದು ಫ್ರೈಡೇ ಸ್ಯಾಟರ್ಡೇ ನೀವು ಮಾಡಬೇಕಾಗುತ್ತೆ. ನಿಮ್ಗೆ ಆಲ್ರೆಡಿ ಆ ವಿಡಿಯೋ ನಿಮಗೆ ನೋಡಿದ್ರೆ ನಿಮಗೆ ಅದು ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಆ ರೀತಿ ನೀವು ಮಾಡೋದ್ರಿಂದ ಏನೆಲ್ಲ ಆಗುತ್ತಪ್ಪ ಅಂತಂದರೆ, ಯಾರೆಲ್ಲ ತುಂಬ ಹಣದ ದುಡ್ಡನ್ನು ಹೆಚ್ಚೆಚ್ಚು ಖರ್ಚು ಮಾಡ್ತಾ ಇರ್ತಾರೋ ಅದೆಲ್ಲ ಕಂಟ್ರೋಲ್ ಆಗಿ ನಿಮ್ಮ ಮನೇಲಿ ಉಳಿತಾಯ ಕೂಡ ಶುರುವಾಗುತ್ತೆ, ಹಾಗೆಯೇ ಸಮೃದ್ಧಿ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ನೆಕ್ಸ್ಟ್ ಕಮಲದ ಬೀಜ, ಅದನ್ನು ಕೂಡ ಲಕ್ಷ್ಮಿಗೆ ತುಂಬ ಇಷ್ಟವಾದ ವಸ್ತುಗಳನ್ನೆಲ್ಲ ನೀವು ತೆಗೆದುಕೊಂಡು ಬರ್ಬೋದು. ಕಮಲದ ಬೀಜ ಆಗಿರ್ಬೋದು, ಆಮೇಲೆ ಕವಡೆ, ಗೋಮತಿ ಚಕ್ರ, ಇದೇ ರೀತಿಯೇ ಲಕ್ಷ್ಮಿಗೆ ಇಷ್ಟವಾದ ಪ್ರತಿಯೊಂದು ಬಳೆಗಳನ್ನಾಗಿರ್ಬೋದು, ಪುಟ್ ಪುಟ್ಟು ಬಳೆಗಳು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಆ ಬಳೆಗಳು ಎಲ್ಲ ವಸ್ತುಗಳು ಲಕ್ಷ್ಮಿಗೆ ಇಷ್ಟವಾದ ವಸ್ತುಗಳನ್ನ ತೆಗೆದುಕೊಂಡು ಬಂದು ಯುಗಾದಿ ಹಬ್ಬದ ದಿವಸ ನೀವು ಪೂಜೆ ಮಾಡಿ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆಯೇ ಇನ್ನೊಂದೇನಪ್ಪ ಅಂತಂದರೆ, ಹೆಣ್ಮಕ್ಳು ಸಾಮಾನ್ಯವಾಗಿ ತವ್ರ ಮನೆಯಿಂದ ಅಟ್ಲೀಸ್ಟ್ ಒಂದು 10 ರೂಪಾಯಿನಾದ್ರೂ ಅವ್ರ ಹತ್ರ ಇಸ್ಕೊಂಡು ಬಂದು ಒಂದು ಸ್ವಲ್ಪ ಅರಿಶಿಣ ಕುಂಕುಮನಾದ್ರೂ ತೆಗೆದುಕೊಂಡು ಬಂದು ನೀವು ಅವತ್ತಿನ ದಿವಸ ಲಕ್ಷ್ಮಿಗೆ ಅಷ್ಟೋತ್ತರ ಹೇಳ್ಕೊಂಡು ಕುಂಕುಮಾರ್ಚನೆ ಮಾಡ್ಕೊಳ್ಳಿ. ಅದು ತವ್ರ ಮನೆಯಿಂದಲೇ ತೆಗೆದುಕೊಂಡು ಬಂದು ನೀವು ಅಷ್ಟೋತ್ತರ ಹೇಳ್ಕೊಂಡು ಕುಂಕುಮಾರ್ಚನೆ ಮಾಡಿ ತುಂಬಾ ಒಳ್ಳೆಯದಾಗುತ್ತೆ. ನಿಮ್ಮ ತವ್ರ ಮನೆ ಕೂಡ ತಂಪಾಗಿರುತ್ತೆ, ಹಾಗೆ ನಿಮ್ಮ ಗಂಡನ ಮನೆ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆಯೇ ನಿಮಗೆ ಹರಳಿ ಎಲೆ ಮೇಲೆ ನಿಮಗೆ ಒಂದ್ಸರಿ ತಿಳಿಸ್ಕೊಟ್ಟಿದ್ದೀನಿ, ಆ ವಿಡಿಯೋ ಕೂಡ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸ್ವಸ್ತಿಕ್ ಚಿತ್ರ ಆಗಿರ್ಬೋದು ಅಥವಾ ಶ್ರೀ ಚಿತ್ರನಾದ್ರೂ ಸರಿಯೇ, ನೀವು ಕುಂಕುಮದಲ್ಲಿ ಬರೆದು ನೀವು ಅದನ್ನು ನೀವು ಜ್ಯುವೆಲರಿ ಬಾಕ್ಸಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆಯೇ ಹಣದ ಕಾಸಿನ ಒಂದು ಅರಿವು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಹಾಗೆಯೇ ಅರಳಿ ಎಲೆ ಮೊದಲೇ ತಂದಿಟ್ಕೊಂಡ್ಬಿಟ್ರೆ ಅದು ಬಾಡೋಗುತ್ತೆ, ಹಾಗಾಗಿ ನೀವು ಯುಗಾದಿ ಹಬ್ಬದ ದಿವಸ ತೆಗೆದುಕೊಂಡು ಬರ್ಬೋದು ಅಥವಾ ಅಮಾವಾಸ್ಯೆಗಿಂತ ಹಿಂದಿನ ದಿವಸನೇ ತೆಗೆದುಕೊಂಡು ಬಂದು ಇಟ್ಕೊಂಡು ನೀವು ನಾನೀಗ ತಿಳಿಸ್ಕೊಟ್ಟಿದ್ದೀನಲ್ಲ ಯಂತ್ರ ಮೇಲೆ ಅಂದರೆ ಅರಳಿ ಎಲೆ ಮೇಲೆ ನೀವು ಶ್ರೀ ಅಂತ ಬರೆದ್ಬಿಟ್ಟು ಪೂಜೆ ಮಾಡಬೇಕು ಅಂತೇಳಿ ಆ ರೀತಿ ನೀವು ಪೂಜೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ಆಮೇಲೆ ಅವತ್ತಿನ ದಿವಸ ನೀವು ಏನು ಮಾಡಬೇಕಪ್ಪ ಅಂತಂದರೆ, ಯುಗಾದಿ ಹಬ್ಬದ ದಿವಸ ಒಂದು ಅಟ್ಲೀಸ್ಟ್ 1 ಕೆಜಿ ಅಲ್ದಿದ್ರೆ ಒಂದು 1/2 ಕೆಜಿ ಅಕ್ಕಿ ಮತ್ತು ಬೆಲ್ಲವನ್ನು ತೆಗೆದುಕೊಂಡು ಹೋಗಿ ಈಶ್ವರನ ದೇವಸ್ಥಾನ ಕೊಟ್ಟು ನೀವು ಪೂಜೆ ಮಾಡಿಸ್ಕೊಂಡು ಬನ್ನಿ. ಇದರಿಂದ ನಿಮಗೆ ತುಂಬಾ ಒಂದು ಏನೆಲ್ಲ ನಿಮಗೆ ಮನಿ ಪ್ರಾಬ್ಲಮ್ ಇರುತ್ತೋ ಅದೆಲ್ಲ ಸಾಲ್ವ್ ಆಗುತ್ತೆ.
ಹಾಗೆಯೇ ಫ್ರೆಂಡ್ಸ್, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಯುಗಾದಿ ಹಬ್ಬಕ್ಕೆ ಸಂಬಂಧಪಟ್ಟಂತೆ ಯಾರೂ ಕೂಡ ನಿಮಗೆ ಫಸ್ಟ್ ಟೈಮ್ ಯೂಟ್ಯೂಬಲ್ಲಿ ತೋರಿಸಿರೋಕ್ಕಿಲ್ಲ, ಅಷ್ಟು ವಿಷಯಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಲಾಸ್ಟ್ ಇಯರ್ ತಿಳಿಸ್ಕೊಟ್ಟಿರಲಿಲ್ಲ, ಈ ಸರಿ ನಾನು ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಪ್ರತಿಯೊಬ್ಬರು ಕೂಡ ಈ ವಿಡಿಯೋ ನೋಡಿದ್ರೆ ತುಂಬಾ ಖುಷಿಯಾಗುತ್ತೆ. ಆದಷ್ಟು ಬೇಗ ನಾನು ಯುಗಾದಿ ಹಬ್ಬಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ವಿಷಯಗಳನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವು ಕೂಡ ಹೊಸ ವರ್ಷನ ಖುಷಿಯಾಗಿ ಆ ಸಂಭ್ರಮದಿಂದ ಆಚರಣೆ ಮಾಡಿ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ನಾನು ಕೂಡ ನಾನು ಆ ಸುಬ್ರಹ್ಮಣ್ಯ ಸ್ವಾಮಿ ಹತ್ರ ಕೇಳ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಇವತ್ತು ತಿಳಿಸ್ಕೊಟ್ಟಿರೋಂಥ ಮಾಹಿತಿ, ಪುಟ್ ಪುಟ್ಟು ಮಾಹಿತಿಗಳಿವು, ತಿಳಿಸ್ಕೊಟ್ಟಿರೋಂಥ ಮಾಹಿತಿ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಪ್ಲೀಸ್ ಫ್ರೆಂಡ್ಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಥ್ಯಾಂಕ್ ಯು.